ಫ್ರೆಂಡ್ಸ್ ನೋಡಿ, ಇನ್ನೊಂದು ಪೋಲ್ಟ್ರಿ ಫಾರ್ಮ್ ಇದೆ ನಿಯರ್ ಬೈ. ನೋಡಿ, ಫುಡ್ಡು ಮೊದಲೇ ತೋರಿಸ್ಬಿಡ್ತೀನಿ. ಇದು ಫುಡ್ ಯೂಸ್ ಮಾಡ್ತಾ ಇದ್ದಾರೆ ಪೋಲ್ಟ್ರಿಗೆ. ನೋಡಿ, ಹೊರಗಿಂದ ಶೂಟ್ ಮಾಡಿದಾಗ ಒಳಕ್ಕೆ ಹೋಗಿಲ್ಲ, ಸೊ ಹಂಗಾಗಿ ನಿಮಗೆ ಸ್ವಲ್ಪ ಕ್ಲಾರಿಟಿ ಪ್ರಾಬ್ಲಮ್ ಆಗ್ಬೋದು. ಬಟ್ ನಿಮಗೆ ಓವರ್ ಒಂದು ಐಡಿಯಾ ಸಿಗುತ್ತೆ ಹೆಂಗಿದೆ ಪೋಲ್ಟ್ರಿ ಅಂತೇಳಿ. ಅದಕ್ಕೆ ಇದರಿಂದ ಹೊರಗಿಂದನೂ ಕಾಣುತ್ತೆ ಕರೆಕ್ಟಾಗಿ. ನೋಡಿ, ಫುಡ್ಡು ಇಲ್ಲಿದೆ. ಒಂದು ವಾಟ್ರಿಗೆ ನೋಡಿ, ಆಟೋಮೆಟಿಕ್ ವಾಟ್ರ್ ಸಿಸ್ಟಮ್ ಯೂಸ್ ಮಾಡಿದ್ದಾರೆ. ಅಲ್ಲಿ ನೋಡಿ, ಇವಾಗ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ನಿಮಗೆ ನೀರು ಲೀಕೇಜ್ ಆಗಿಲ್ಲ ಅಂದರೆ ನಿಮಗೆ ನೀಟಾಗಿರುತ್ತೆ. ನೀರೊಂದು ಕಡೆಗೆ ಚೆಲ್ಲಿಲ್ಲ ಅಂದರೆ ಆ ಥರ ಕುಡಿಯುತ್ತೆ ಅದು ನೀರು. ಸೊ ಎಷ್ಟು ಡಿಸ್ಟೆನ್ಸಲ್ಲಿ ಒಂದು 3 ಫೀಟ್ ಡಿಸ್ಟೆನ್ಸಲ್ಲಿ 3 ರೋ ಇಟ್ಟಿದ್ದಾರೆ ಇವರು. 3 ಲೈನ್ ಇಟ್ಟಿದ್ದಾರೆ ಫುಡ್ಗೆ. ಇದನ್ನೇನಿಲ್ಲ ಅಂದರೆ ನಿಮಗೊಂದು 20-40 ಉದ್ದ ಇದೆ ಪೋಲ್ಟ್ರಿ. ಅಂಚಿಂದ ಹಳೆ ಪೋಲ್ಟ್ರಿ ಆ ಥರ ಯೂಸ್ ಮಾಡಿದ್ದಾರೆ ಅವರು. ಇದು ಅಂಚೆಲ್ಲ ಯೂಸ್ ಮಾಡಿದರೆ ನಿಮಗೆ ಅಷ್ಟು ಹೀಟ್ ಜನ್ರೇಟ್ ಆಗೋಲ್ಲ. ತಗಡು ಇವೆಲ್ಲ ಹೊಸ ಸಿಸ್ಟಮ್ ಮಾಡ್ತಾ ಇರೋದು ಎಲ್ಲ ಹೆಂಗಾಗುತ್ತೆ ಅಂದರೆ ತುಂಬ ಹೀಟ್ ಬರುತ್ತೆ. ತುಂಬ ಕಡಿಮೆ ಖರ್ಚಲ್ಲಿ ಇದನ್ನು ಮಾಡಿದ್ದಾರೆ ಇವರು. ಇದರ ಕಡಿಮೆ ಖರ್ಚು ನಾವು ಮಾಡೋದ್ರಿಂದ ತುಂಬ ನೀವು ಎಕ್ಸ್ಪೆಂಡಿಚರ್ ಎಲ್ಲ ಕಡಿಮೆ ಮಾಡಿದಷ್ಟು ನಿಮಗೆ ಸ್ವಲ್ಪ ಲಾಭ ವಿಚಾರದಲ್ಲಿ ಜಾಸ್ತಿನೇ ಬರುತ್ತೆ. ಇವಾಗ ತುಂಬ ನೀವು ಶೆಡ್ಡಿಗೆ ತುಂಬ ಖರ್ಚು ಮಾಡಿಬಿಟ್ರೆ ಬರೋ ಆದಾಯ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ಇದರ ಚೀಪ್ ಆ್ಯಂಡ್ ಬೆಸ್ಟ್ ಪೌಲ್ಟ್ರಿ ತುಂಬ ಒಳ್ಳೆಯದು. ನೋಡಿ, ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ನೋಡೋಣ, ಅವ್ರನ್ನ ಹುಡುಕ್ತಾ ಇದ್ದೀನಿ ಓನರು, ಯಾರಾದರೂ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು. ಎಷ್ಟು ಏನಂತೇಳಿ ಯಾರೂ ಸಿಗ್ತಾಯಿಲ್ಲ ಇಲ್ಲಿ. ಬರೀ ಓನ್ಲಿ ಪೋಲ್ಟ್ರಿ ಮಾತ್ರ ಇದೆ. ಸೊ ಹಂಗಾಗಿ ನಿಮಗೆ ಅದನ್ನೇ ತೋರಿಸ್ತಾ ಇದ್ದೀನಿ. ಎಲ್ಲಿ ಯೂಸ್ ಆಗುತ್ತೆ, ಯೂಸ್ ಆದರೆ ಬೆಟರ್, ಇಲ್ಲ ಅಂದರೆ ಜಸ್ಟ್ ಸೊ ಕೆಳಗಡೆ ನೋಡಿ ಒಟ್ಟು ಹಾಕಿದ್ದಾರೆ. ಸೊ ಏನು ಗಲೀಜೆಲ್ಲ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ಇಲ್ಲ, ಪೋಲ್ಟ್ರಿ ಎಲ್ಲ ನೀಟಾಗಿದೆ, ಸ್ಮೆಲ್ ಇಲ್ಲ. ತುಂಬ ಗಾಳಿ ನೋಡಿ ಹೆಂಗೆ ಬೀಸ್ತಾ ಇದೆ. ಈ ಥರ ಗಾಳಿ ಬೀಸೋದ್ರಿಂದ ಎಲ್ಲ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ನೋಡಿ, ಇಲ್ಲಿಂದ ಅವ್ರೇನು ಮಾಡಿದ್ದಾರೆ, ಮೇಲೊಂದು ಟ್ಯಾಂಕ್ ಇಟ್ಟಿದ್ದಾರೆ. ಅಲ್ಲಿ ಕಾಣ್ತಾಯಿದೆ ನೋಡಿ ನಿಮಗೆ, ಬ್ಲೂ ಕಲರ್ ಟ್ಯಾಂಕು. ಅಲ್ಲಿಂದ ಎಲ್ಲ ಇರುತ್ತೆ. ಅಲ್ಲಿ ಜಸ್ಟ್ ನೀವು ಪ್ರೆಸ್ ಮಾಡಿದ ತಕ್ಷಣ ನೀರು ಬರುತ್ತೆ ಒಳಗೆ. ಆ ಥರ ಕೋಳಿಗಳಿಗೆ ಟಚ್ ಮಾಡಿದ್ರೆ ನೀರು ಬಂದ ತಕ್ಷಣ ನೆಕ್ಸ್ಟ್ ಟೈಮಿಂದ ಆಟೋಮೆಟಿಕಾಗಿ ನೀರು ಕುಡಿಬೇಕು ಅನಿಸ್ದಾಗೆಲ್ಲ ಅದ್ರ ಹತ್ರ ಹೋಗ್ಬಿಡ್ತವೆ. ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಎಲ್ಲ ಕುಡಿತಾ ಇದೆ ಕೋಳಿಗಳು. ಓಕೆ, ಥ್ಯಾಂಕ್ ಯು. ಸಬ್ಸ್ಕ್ರೈಬ್ ಮಾಡಿ.